Welcome to YouTube online classes. This is 6th standard Kadambiyam class. It's the already start of the two friendship lessons. I hope that you can understand of the story. Here, King Dionysus, it's the rule of the Seracus. It's the evil, cruel, evil minded. And two friends, Pythias and Damar. So, King Dionysus punished of the Pythias. Enter of the Dama. So please leave him fulfilled of his work. So I will here. Naan illi irthini. Avana badalagi naan en madthini nimma kashtadolu irthini. Please avana bidbidri anta Dama King Dionysus kelthane. But here one condition en madthana King Dionysus saktane. Pythias. ಒಂದು ದಿವಸ ಟೈಮ್ ಕೊಡ್ತೀನಿ ಮತ್ತೆ ಅವರ್ ಅನ್ನ ಟೈಮ್ ಕೊಡ್ತೀನಿ ಸಮಯ ಮತ್ತು ದಿನವನ್ನ ನಿಗದಿ ಮಾಡ್ತೀನಿ ಆ ಸಮಯ ಮತ್ತು ದಿನದೊಳಗೆ ನೀನು ರಿಟರ್ನ್ ಬರಲಿಲ್ಲ ಅಂದ್ರೆ ಐ ವಿಲ್ ಡೈ ಯುವರ್ ಫ್ರೆಂಡ್ ದಮ ಇನ್ಸ್ಟೆಡ್ ಆಫ್ ಯು ನಿನ್ನ ಬದಲಾಗಿ ನಾನೇನ್ ಮಾಡ್ತೀನಿ ಅವನಿಗೆ ಸಾಯಿಸ್ತೀನಿ ಅಂತ ಹೇಳಿದ್ರು ಸೊ ದಿಸ್ ಮಚ್ ಕ್ಲಿಯರ್ ಆಫ್ ದ ಲಾಸ್ಟ್ ಕ್ಲಾಸ್ ಕಮ್ ಟು ದ ವಾಟ್ ಸೈಡ್ ದ ನೆಕ್ಸ್ಟ್ ಸ್ಟೋರಿ ಡಿಯರ್ ಸ್ಟೂಡೆಂಟ್ ಎಸ್ This one. All right, Pythias. King Dionysus say to the Pythias. All right, Pythias, but one condition. I will fix the day and the hour of your return. If you do not return in the time, your friend Dama will have to die instead of you. Avana badalagi naan en madthini niga ninna friend naan en madthini saayisthini anta helu. This much clear. Come to the next. So Pythias was granted his last wish. He went home, completed his work and hurried back to Siracus. He had to face many dangerous and so he was delayed. On the fixed day, Pythias had not returned. As a result, Dama was taken to be hung. Here, Pythias faced the many dangerous situations. It's the lake, come to the lake of the Siracus. ಪರ್ಮಿಷನ್ ಕೊಟ್ಟು ಅವನಿಗೆ ಹೋದ ವಿಶ್ ಮಾಡಕ ಪಿಥಿಯಾಸ್ ವಾಸ್ ಗ್ರಾಂಟೆಡ್ ಹಿಸ್ ಲಾಸ್ಟ್ ವಿಶ್ ಪರ್ಮಿಷನ್ ಸಿಕ್ತು ಹಿ ವೆಂಟ್ ಹೋಮ್ ಕಂಪ್ಲೀಟೆಡ್ ಹಿಸ್ ವರ್ಕ್ ಅಂಡ್ ಹರಿಡ್ ಬ್ಯಾಕ್ ಟು ಸಿರಾಕಸ್ ಅವನ ಕೆಲಸವೆಲ್ಲ ಮುಗಿಸ್ಕೊಂಡ ಮತ್ತೆ ಏನ್ ಮಾಡೋ ಸಿರಾಕಸ್ ಬಂದ ಅವಸರವಾಗಿ ಹಿ ಹ್ಯಾಡ್ ಟು ಫೇಸ್ ಮೆನಿ ಡೇಂಜರಸ್ ಅಂಡ್ ಸೊ ಹಿ ವಾಸ್ ಗ್ಲಾಡ್ ಸೊ ಕೆಲವೊಂದು ಕ್ರಿಟಿಕಲ್ ಸಿಚುವೇಶನ್ ಅವನೇನ್ ಮಾಡ್ದ ಎದುರಿಸಬೇಕಾದ ಸಲುವಾಗಿ ಅವನನ್ನ ಡಿಲೇ ಮಾಡ್ದ ಬರ ಸ್ವಲ್ಪ ತಡವ ಆಯ್ತು ಅಂತ On the fixed day, Pythias had not returned. Our fixed matter time is our date. It was to come very long. As a result, Dama was taken to be hugged. Our hanged to other day in the Dama Nanna size for the Karpan Rodu. Next come, in the court of King Dionysus, Dionysus is on the throne. Dama's hands are tied behind. Soldiers are on his either side. ಆಸ್ ಯೂಶುವಲ್ ಪಿಥಿಯಾಸ್ ಏನ್ ಕರ್ಕೊಂಡ್ ಬಂದಿರು ಅವನ ಕೋರ್ಟ್ ಒಳಗ ದಮನ್ ಕೂಡ ಹಿಂದೆ ಕೈ ಕಟ್ಕೊಂಡು ಸೋಲ್ಜರ್ಸ್ ಏನ್ ಮಾಡಿದ್ರು ಅವನ ಕೋರ್ಟಿಗೆ ಕರ್ಕೊಂಡ್ ಬಂದ್ರು ಕಿಂಗ್ ಡೈನಾಸಸ್ ಸೈಡ್ ವೇರ್ ಇಸ್ ಯುವರ್ ಫ್ರೆಂಡ್ ನೌ ದಮನ್ ಹಿ ಹ್ಯಾಸ್ ಲೆಫ್ಟ್ ಯು ಹಿಯರ್ ಟು ಡೈ ಐ ಆಮ್ ಸರ್ಟೈನ್ ದಟ್ ಹಿ ವಿಲ್ ನಾಟ್ ರಿಟರ್ನ್ ಯು ಆರ್ ಎ ಫೂಲ್ ಟು ಬಿ ಹಿಯರ್ ಇನ್ ಹಿಸ್ ಪ್ಲೇಸ್ ಕಿಂಗ್ ಡೈನಾಸಸ್ ಸೈಡ್ ಟು ದ ದಮನ್ ವಾಟ್ ಇಸ್ ಸೇಡ್ Where is your friend now, Dama? Nimme gelaya yelli. He has left you here to die. Avanu illa bittu saiyi anta hogibittidana. I am certain that he will not return. Nan gottittu avanu bare barodilla anta. You are a fool to be here. Neenu moorkhanagi iddiya. In his place. Avana jagi neenannadi moorkhagi nintidiya anta. King Dionysus say to the Dama. Daman said, what you said Daman, listen here, you are mistaken. I know that Pythias will keep his promise. He will be back in time. Even if he does not come back, I will be happy to die in his place as I love him dearly. So, say to the Daman, King Dionysus, what you said, you are mistaken. Tattir kondi dira. I know that Pythias will keep his promise. ಅವ ಆಸೆ ಕೊಟ್ಟಿದ್ದಾನೆ ಬಂದೇ ಬರ್ತಾನೆ
he will be back in time. ಅವ ಮಾತು ಕೊಟ್ಟಿದ್ದಾನೆ ಕರೆಕ್ಟ್ ಟೈಮ್ ಬಂದೇ ಬರ್ತಾನ ಅಂತ. ಇವಾಗ ಇಫ್ ಹಿ ಡಸ್ ನಾಟ್ ಕಮ್ ಬ್ಯಾಕ್, ಸಪೋಸ್ ಅವನು ಬರ್ಲಿಲ್ಲ ಅಂದ್ರೆ, ಐ ವಿಲ್ ಬಿ ಹ್ಯಾಪಿ ಟು ಡೈ ಇನ್ ಹಿಸ್ ಪ್ಲೇಸ್ ಆಸ್ ಐ ಲವ್ ಹಿಮ್ ಡಿಯರ್ಲಿ. ಸಪೋಸ್ ಅವನು ಬರ್ಲಿಲ್ಲ ಅಂದ್ರೆ ಸಂತೋಷವಾಗಿ ಅವನ ಬದಲಾಗಿ ನಾನು ಏನ್ ಮಾಡ್ತೀನಿ, ಸಾಯಕ್ಕೆ ರೆಡಿ ಇದ್ದೀನಿ ಅಂತ. ನಾವು ಹೂ ಸೈಡ್ ಇಟ್ ದಮನ್ ಸೈಡ್ ದ ಪಿಂಕ್ ಡೈನಸಿಯರ್ಸ್ ಡೈನಸಿಸ್ ಕೇಳ್ತಾನೆ. ನೆಕ್ಸ್ಟ್ ಕಮ್ ಟು ದ ಪಿಥಿಯಾಸ್ ಎಂಟರ್ಸ್ ದ ಕೋರ್ಟ್ ಆಲ್ ರನ್ನಿಂಗ್ ಗ್ಯಾಸ್ಪಿಂಗ್ ಫಾರ್ ಬ್ರೀತಿಂಗ್ ಬ್ರೀತ್ ದಮನ್ ಎಂಬ್ರೇಸ್ ಪಿಥಿಯಾಸ್ ಅಂಡ್ ವೇವ್ಸ್. ಸೊ ಇಟ್ಸ್ ದ ಕಮ್ ಟು ದ ಪಿಥಿಯಾಸ್ ಅವನು ಕೋರ್ಟಿಗೆ ಬರ್ತಾನೆ ಹೆಂಗ ಬರ್ತಾನ ಅಂತ ಕೇಳಿದಾಗ ಎಂಟರ್ಸ್ ದ ಕೋರ್ಟ್ ಆಲ್ ರನ್ನಿಂಗ್ ಗ್ಯಾಸ್ಪಿಂಗ್ ಫಾರ್ ಬ್ರೀತ್ ಓಡ್ತಾ ಓಡ್ತಾ ಬರ್ತಿದ್ದಾನ ಓಡ್ತಾ ಓಡ್ತಾ ಬರಬೇಕಾದ್ರೆ ಗ್ಯಾಸ್ಪಿಂಗ್ ಮೀನ್ಸ್ ಉಸಿರಾಟ ಸ್ವಲ್ಪ ಪ್ರಾಬ್ಲಮ್ ಆಗ್ತದ ಗ್ಯಾಸ್ಪಿಂಗ್ ಫಾರ್ ಬ್ರೀತ್ ಉಸಿರಾಟಕ್ಕೆ ಬದಲಾದಷ್ಟು ನಮ್ಗೆ ಸಿಗ್ತಾನ ಅಷ್ಟು ಜೋಶ ಹೋಗ್ಕೊಂಡು ಬಂದಿರ್ತಾನ ದಮನ್ ಎಂಬ್ರೆಸ್ ಇತಿಹಾಸ್ ಅಂಡ್ ವೀಕ್ಸ್ ಆತ ಆತ ಅವ್ನು ಏನ್ ಮಾಡ್ತಾನ ಅವ್ನ ಕೊಳ್ಳಿ ಬೀಳಕ್ ಹೋಗ್ತಾನ. ಲುಕ್ ಅಟ್ ಹಿಯರ್ ಪಿಕ್ಚರ್ ಲುಕ್ ಅಟ್ ಹಿಯರ್ ದಿಸ್ ಇಸ್ ದ ಕಿಂಗ್ ಡೈನಸ್ಟಿಯಸ್ ಕೋರ್ಟ್. ಸೊ ದಿಸ್ ಇಸ್ ದಮನ್ ದಿಸ್ ಇಸ್ ಇತಿಹಾಸ್ ಹೋಗ್ಕೊಂಡು ಬಂದು ಅವ್ನು ಸ್ವಲ್ಪ ಉಸಿರಾಟ ಪ್ರಾಬ್ಲಮ್ ಆಗಿರ್ಬೋದ. Yes, Pythias, I have come. Please do not kill Daman. I have come back to take the punishment. Please hug me. Here, Pythias says to the King Dinosaurus, what is it? I have come, Nandagirini. Please do not kill Daman. Then it is I swear. Please do not kill Daman. Then it is I swear. I have come back to take the punishment. Nandagirini, punishment. Nandagirini. ಪ್ಲೀಸ್ ಹಗ್ ಮೀ ಪ್ಲೀಸ್ ಅವನನ್ನ ಬಿಟ್ ಬಿಡ್ರಿ ದಯವಿಟ್ಟು ಲಿವ್ರಿ ದಯವಿಟ್ಟು ಬಿಟ್ ಬಿಡ್ರಿ ಅಂತ. ದಮನ್ ನೋ ಪ್ಲೀಸ್ ಹಗ್ ಮೀ ನನ್ನ ಸಾಯಿಸ್ತಾನೆ ಪ್ಲೀಸ್ ಹಗ್ ಮೀ ಇಫ್ ಹಿ ವರ್ ಟು ಬಿ ಲೇಟ್ ದೆನ್ ಐ ವುಡ್ ಹ್ಯಾವ್ ಬಿ ಹಗ್ ಸೊ ಐ ಐ ಆಮ್ ಟು ಬಿ ಫನಿಶ್ಡ್. ಸೊ ದಮನ್ ಸೇ ಟು ಹಗ್ ಮೀನ್ಸ್ ನಸಾಯಿಸ್ತು ನನ್ನನ್ನ ನನ್ನನ್ನ ಗಲ್ಲಿಗೆರಿಸ್ರಿ ಅಂತ ಹೇಳ್ತಿರ್ತಾರೆ ಅವರು ನನ್ನನ್ನ ಜೈಲಿಗೆ ನನ್ನನ್ನ ಸಾಯಿಸ್ರಿ ಅಂತ ಹೇಳ್ತಾರೆ. ದಮನ್ ನೋ ಪ್ಲೀಸ್ ಹಗ್ ಮೀ ದಯವಿಟ್ಟು ಅವನನ್ನ ಬೇಡ ನನ್ನನ್ನ ಸಾಯಿಸ್ರಿ ಇಫ್ ಯು ವರ್ ಟು ಬಿ ಲೇಟ್ ನೀವು ಕೊಟ್ಟ ಟೈಮ್ಗೆ ಅವ್ನು ಬಂದಿಲ್ಲ ದೆನ್ ಐ ವುಡ್ ಹ್ಯಾವ್ ಬಿ ಹಗ್ ಅವ ನೀವು ಕೊಟ್ಟ ಟೈಮ್ಗೆ ಬಂದಿಲ್ಲ ಅಂದ ತಕ್ಷಣ ನನ್ನನ್ನು ನೀವೇ ಮಾಡ್ಬೇಕು ಸಾಯಿಸ್ಬೇಕು ಸೊ ಐ ಆಮ್ ಟು ಬಿ ಪನಿಶ್ಡ್ ನನ್ನಗ ಈ ಒಂದು ಶಿಕ್ಷೆನ ಕೊಡ್ರಿ ಅಂತ ಹೇಳ್ತಾರೆ. ಬೋತ್ ಆಫ್ ದೆಮ್ ಆರ್ ಗುಡ್ ಫಾರ್ ಸಮ್ ಟೈಮ್ ಅಟ್ ಲಾಸ್ಟ್ ಇಟ್ಸ್ ಸಮ್ ಟೈಮ್ ಆರ್ಗ್ಯೂ ಆಫ್ ದ ಇತಿಹಾಸ ಅಂಡ್ ನನ್ನನ್ನ ಸಹಿಸಿರ್ತೀವಿ ನನ್ನನ್ನು ಸಹಿಸಿರ್ತೀವಿ ಸಮ್ ಟೈಮ್ ಕಂಟಿನ್ಯೂ ದ ಆರ್ಗ್ಯೂ ಅಟ್ ಲಾಸ್ಟ್ ಕೊನೆಯದಾಗಿ ಏನಾಗುತ್ತೆ ಅಂತ ನೋಡ್ರಿ. ಕಿಂಗ್ ಡೈನಸ್ಟಿಯಸ್ ನೆವರ್ ಇನ್ ಮೈ ಲೈಫ್ ಹ್ಯಾವ್ ಐ ಸೀನ್ ಸಚ್ ಫ್ರೆಂಡ್ಶಿಪ್ ಬೋತ್ ಆಫ್ ಯು ಹ್ಯಾವ್ ಕೆಪ್ಟ್ ಯುವರ್ ಪ್ರಾಮಿಸ್ ಐ ಆಮ್ ಹ್ಯಾಪಿ ಟು ನೋ ದಟ್ ಸಚ್ ಫ್ರೆಂಡ್ಶಿಪ್ ಎಕ್ಸಿಸ್ಟ್ ಐ ಸೆಟ್ ಯು ಬೋತ್ ಫ್ರೀ. King Dinosaur say to the both of you, what to say? Never in my life I have seen such friendship. Nanna jeevanagalige inta friendship annana node illa. Both of you have kept your promise. Nimibru ni kotru vaasegalanna en madidiri uliskondidiri. I am happy to know that such friendship exists. Nimibra friendship annana node bahalashtu khushi ade. I am so happy existence. I set you ಬೋತ್ ಆಫ್ ಫ್ರೀ ನಾನು ಇಬ್ಬರಿಗೆ ಏನ್ ಮಾಡ್ತಿದ್ದೀನಿ ಫ್ರೀ ಆಗಿ ಬಿಟ್ಬಿಡ್ತಿದ್ದೀನಿ ಹೋಗ್ಬಿಡ್ರಿ ಅಂತ. ಸೊ ದಿಸ್ ಇಸ್ ದ ಟ್ರೂ ಫ್ರೆಂಡ್ಸ್ ಅದು ಕ್ಲಿಯರ್ ಆಗ್ತದೆ ಸ್ಟೂಡೆಂಟ್ ಟ್ರೂ ಫ್ರೆಂಡ್ಸ್ ಎಸ್ ಐ ಹೋಪ್ ದಟ್ ಯು ಕ್ಯಾನ್ ಕ್ಲಿಯರ್ ಆಫ್ ದ ಟ್ರೂ ಫ್ರೆಂಡ್ಸ್ ಸ್ಟೋರಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಐ ವಿಲ್ ಕಂಟಿನ್ಯೂ ನೆಕ್ಸ್ಟ್ ಕ್ಲಾಸ್ ರಿಲೇಟೆಡ್ ಆಫ್ ದ ಕ್ವಶನ್ ಆನ್ಸರ್ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಡಿಸ್ಕಸ್ ಬೈ ಎಸ್.